ಇಂಚಿನ ಬಿಡು ಏನು ಹೊರನೆ ಬತ್ತಿಲ್ಲ ಕಾರು ಕೈ ಕಾಲು ಪೋಂಡ ಬಲ್ಲೆ ಇಂಚಿ ಬಲ್ಲೆ ಅಮ್ಮ ಬಲ್ಲೆ ಮಿತ್ತು ಬಲ್ಲೆ ಒಂಥರ ಹೊರನೆ ಹೊರನೆ ಒಂದು ಕರೆಂಟ್ ಬತ್ತಿಲ್ಲ ಕಾಂಡ. ತಂದೆ ದೇವರ ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ಕರ್ತನೆ ಪಾದಕ್ಕೆ ಬಂದಿದ್ದಾನೆ. ಈ ತಾಯಿಯವರ ಆರೋಗ್ಯಕ್ಕಾಗಿ ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ಇವರ ಆತ್ಮ ಪ್ರಾಣ ಶರೀರಕ್ಕೆ ದೂರಾಗಿ ಹೊಡುವ ಎಲ್ಲ ಅಂಧಕಾರ ಶಕ್ತಿಗಳು ಮಂತ್ರವಾದ ಶಕ್ತಿಗಳನ್ನು ಇವರ ಆತ್ಮ ಪ್ರಾಣ ಶರೀರ ಡಿಸ್ಕನೆಕ್ಟ್ ಮಾಡ್ತಾ ಇದ್ದಾನೆ. ಎಲ್ಲ ನೆಗೆಟಿವ್ ಸ್ಪಿರಿಟ್ ಗಳನ್ನು ಡಿಸ್ಕನೆಕ್ಟ್ ಮಾಡ್ತಾ ಇದ್ದಾನೆ. ಇವರ ಶರೀರ ಪವಿತ್ರಾತ್ಮನ ಗರ್ಭಗುಡಿ ಆಗಿದೆ. ಯಾವ ರೋಗಾತ್ಮಕ್ಕೂ ಯಾವ ಶುದ್ಧಾತ್ಮಕ್ಕೂ ಯಾವ ಮಂತ್ರವಾದ ಶಕ್ತಿಗೂ ಶರೀರ ಇರುವುದಕ್ಕೆ ಅಧಿಕಾರ ಇಲ್ಲ. ಔಟ್ ಇನ್ ನೇಮ್ ಆಫ್ ಜೀಸಸ್, ಔಟ್ ಇನ್ ನೇಮ್ ಆಫ್ ಜೀಸಸ್. ಕಟ್ಟುಗಳು ಅಡಿಯಲಿ, ಮಾಂತ್ರಿಕ ಕಟ್ಟುಗಳು ಅಡಿಯಲಿ, ಮಾಂತ್ರಿಕ ಕಟ್ಟುಗಳು ಅಡಿಯಲಿ, ಮಾಂತ್ರಿಕ ಕಟ್ಟುಗಳು ಅಡಿಯಲಿ. ಫ್ರೀ ಆಗಲಿ ಈ ತಾಯಿ, ಫ್ರೀ ಆಗಲಿ ಈ ತಾಯಿ, ಫ್ರೀ ಆಗಲಿ. ಬಂಧನಗಳು ಅಡಿಯಲಿ, ರೋಗ ಬಂಧನಗಳು ಅಡಿಯಲಿ, ಫ್ರೀ ಆಗಲಿ, ಶರೀರ ಫ್ರೀ ಆಗಲಿ ಈಗಲೇ ಈಗಲೇ. ಔಟ್ ಡಿಮೋನ್, ಔಟ್ ಇನ್ ದ ನೇಮ್ ಆಫ್ ಜೀಸಸ್. ಬಿಡೋ ಬಿಡೋ ಪಿಶಾಚಿ, ಬಿಡೋ. ಔಟ್ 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 ಔಟ್. ಕಟ್ಟು ಅಡಿಯಲಿ, ಮಾಂತ್ರಿಕ ಕಟ್ಟುಗಳು ಅಡಿಯಲಿ. ಔಟ್ ಔಟ್ ಇನ್ ದ ನೇಮ್ ಆಫ್ ಜೀಸಸ್. ಫ್ರೀ ಫ್ರೀ ಆಗಲಿ, ಫ್ರೀ ಆಗಲಿ, ಫ್ರೀ ಆಗಲಿ. ಕಟ್ಟು ಅಡಿಯಲಿ, ಕಟ್ಟು ಅಡಿಯಲಿ, ಕಟ್ಟು ಅಡಿಯಲಿ, ಕಟ್ಟು ಅಡಿಯಲಿ. ಮಾಂತ್ರಿಕ ಕಟ್ಟು ಅಡಿಯಲಿ, ಮಾಂತ್ರಿಕ ಬಲ ಅಡಿಯಲಿ. ಫ್ರೀ ಆಗಲಿ ಈ ತಾಯಿ, ಫ್ರೀ ಆಗಲಿ. ಬಂಧನಗಳು ಅಡಿಯಲಿ, ಶರೀರವನ್ನು ಬಂಧಿಸುವ ಬಂಧನ ಅಡಿಯಲಿ. ಫ್ರೀ ಇನ್ ದ ನೇಮ್ ಆಫ್ ಜೀಸಸ್. ಕಮ್ ಔಟ್ ಡಿಮೋನ್, ಔಟ್ ಔಟ್ ಔಟ್. ಪಿಶಾಚೆ ಬಿಡೋ, ಫ್ರೀ ಆಗಲಿ. ದೇವರಿಗೆ ಸಂಬಂಧ ಪಡೆದಿರುವಂತ ಯಾವುದೆಲ್ಲ ಅನ್ನಪಾನಗಳ ಮೂಲಕ ಯಾವುದೇ ರೀತಿಯಲ್ಲಿ ಇವರು ಸೇರಿಕೊಂಡಿದೆಯೋ ಅದೆಲ್ಲ ಹೊರಗೆ ಬರಲಿ. ಔಟ್. ಅಪ್ಪಣೆ ಕೊಡ್ತಾ ಇದ್ದಾನೆ, ಕಿತ್ತೋಗು. ಔಟ್ ಔಟ್ ಡಿಮೋನ್. ಕಮ್ ಔಟ್, ಕಮ್ ಔಟ್, ಕಮ್ ಔಟ್, ಕಮ್ ಔಟ್, ಕಮ್ ಔಟ್, ಕಮ್ ಔಟ್. ಬಿಟ್ಟು ಹೊರಗೆ ಬಾ, ಇವರ ಶರೀರ ಬಿಟ್ಟು ಹೊರಗೆ ಬಾ. ಬಾ ಹೊರಗೆ. ಏಯ್ ಹೊರಗೆ ಬಾ, ಹೊರಗೆ ಬಾ, ಹೊರಗೆ ಬಾ. ಪೀಡಿಸುವಂತ ದುಷ್ಟ ಪಿಶಾಚಿ ಹೊರಗೆ ಬಾ. ಯೇಸು ನಾಮದ ಅಪ್ಪಣೆ ಕೊಡ್ತಾನೆ, ಹೊರಗೆ ಬಾ. ಶರೀರ ಬಿಟ್ಟು ಹೊರಗೆ ಬಾ, ಶರೀರ ಬಿಟ್ಟು ಹೊರಗೆ ಬಾ. ಅಂಧಕಾರ ಶಕ್ತಿ ಹೊರಗೆ ಬಾ. ಯೇಸು ನಾವು ಅಪ್ಪಣೆ ಕೊಡ್ತಾನೆ, ಬಿಟ್ಟು ಹೋಗು. ಹೊರಗೆ ಬಾ, ಹೊರಗೆ ಬಾ. ಯೇಸು ನಾಮದಲ್ಲಿ ಹೊರಗೆ ಬಾ, ಯೇಸು ನಾಮದಲ್ಲಿ. ಔಟ್ ಔಟ್ ನೇಮ್ ಆಫ್ ಜೀಸಸ್. ಔಟ್, ಕಮ್ ಔಟ್. ಹೊಟ್ಟೆಯಿಂದ ಎದೆಯಿಂದ ಹೊರಗೆ ಬಾ. ರೈಟ್ ನಾವ್ ಹೊರಗೆ ಬಾ. ಕಟ್ಟು ಹೊಳೆಯಲಿ. ಔಟ್, ಕಮ್ ಔಟ್, ಕಮ್ ಔಟ್, ಕಮ್ ಔಟ್ ಡಿಮೋನ್. ಕಮ್ ಔಟ್ ಇನ್ ದ ನೇಮ್ ಆಫ್ ಜೀಸಸ್. ಔಟ್ ಔಟ್ ಔಟ್. ಹೊರಗೆ ಬಾ. ನೇಮ್ ಆಫ್ ಜೀಸಸ್. ಕಮ್ ಔಟ್ ಡಿಮೋನ್. ಔಟ್ ಔಟ್ ಔಟ್. ನೇಮ್ ಆಫ್ ಜೀಸಸ್. ಕಮ್ ಔಟ್ ರೈಟ್ ನೌ. ಡಿಮೋನ್ ಐ ಕಮಾಂಡ್ ಯು. ಔಟ್. ಫ್ರೀ ಆಗಲಿ. ಎದೆ, ಹೊಟ್ಟೆ, ಥ್ರೋಟ್, ಮೈಂಡ್ ಎಲ್ಲ ಬಿಟ್ಟು ಹೊರಗೆ ಬಾ. ಎಲ್ಲಿ ಕೂಡ ಹೋಲ್ಡ್ ಇರಬಾರದು. ಸೈತನಿಗೆ ಹಿಡಿತಗಳ ಮೇಲೆ ಪವಿತ್ರಾತ್ಮನ ಅಗ್ನಿ ಹಿಡಿಯಲಿ. ಸೈತನಿಗೆ ಹಿಡಿತಗಳ ಮೇಲೆ ಪವಿತ್ರಾತ್ಮನ ಅಗ್ನಿ ಹಿಡಿಯಲಿ. ಆ ಕಟ್ಟು ಹೊಡೆಯಲಿ, ಹೊರಗೆ ಹೋಗಲಿ. ಕಟ್ಟು ಹೊಡೆಯಲಿ. ಕಿತ್ತೋಗ್ ಪಿಶಾಚ್, ಪೂರ್ಣವಾಗಿ ಕಿತ್ತೋಗು. ಪುನಃ ಪ್ರವೇಶ ಮಾಡಬಾರ್ದು ಶರೀರವನ್ನು. ಯೇಸುವಿನ ನಾಮದಲ್ಲಿ, ಯೇಸುವಿನ ರಕ್ತದ ಮುದ್ರೆ ಇವರ ಆತ್ಮ ಪ್ರಾಣಶಲ್ಲಿ ಹಾಕ್ತಾ ಇದ್ದೇನೆ. ಹೇಳಿ ಅಮ್ಮ ಎಲಕ್ಕಲೆ ఇత్తేంచోండి పూర ఫ్రీ అండ్ నాలో ఉన్న ప్రాబ్లము ఫ్రీ అండ్ ಇಂಚಿನ ಅಂಡ್ ಕಪಾಡು ಬಂಧಿಸುನು. ಮಾಂತ್ರಿಕ ಬಂಧನ ಬರ್ತದಲ್ಲ ನಮ್ಮ ಶರೀರಗಳಲ್ಲಿ, ಮಂತ್ರ ಮಾಡಿ ಅದು ಕಫದ ಮೂಲಕ ಕಟ್ಟುವುದು. ಕಫದ ಕಟ್ಟೋದು ಹೊಡೆಯುವಾಗ ಆ ಮಾಂತ್ರಿಕತೆ ಒಡೆದು ಹೊರಗೆ ಹೋಗ್ತದೆ. ಅರ್ಥ ಆಯ್ತಲ್ಲ? ಓಕೆ. ಯೇಸುವೆ ನನಗೆ ಸೌಖ್ಯ ಕೊಟ್ಟಿದ್ದಕ್ಕಾಗಿ ನಿನಗೆ ಸ್ತೋತ್ರ.